ನಮಸ್ತೆ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಯೂಟ್ಯೂಬ್ ಚಾನಲ್ ಅಂಗೈಯಲ್ಲಿ ಆರೋಗ್ಯ. ಇವತ್ತು ಹೇಳ್ತಿರೋ ಪ್ರೆಷರ್ ಪಾಯಿಂಟ್ ಯಾವುದಪ್ಪ ಅಂತಂದರೆ ಕಾಫು. ಕೆಮ್ಮಿ ಹೊಟ್ಟೆ ಎಲ್ಲ ನೋವು ಬರುತ್ತೆ, ಕೆಮ್ಮಿ ತುಂಬ ಸುಸ್ತಾಗ್ಬಿಡುತ್ತೆ. ಅದಕ್ಕೆ ಯಾವುದಪ್ಪ ಪಾಯಿಂಟ್ ಅಂದರೆ ಇದು ಈ ಫಿಂಗರ್ಗೆ, ಮಿಡಲ್ ಫಿಂಗರ್ಗೆ ಫಸ್ಟ್ ಜಾಯಿಂಟ್ಗೆ ರೆಡ್ ಕಲರಲ್ಲಿ ಈ ಥರ ಸ್ಟಿಮ್ಯುಲೇಟ್ ಮಾಡಿ ನೋಡ್ಕೊಳ್ರಿ. ಮಿಡಲ್ ಫಿಂಗರ್ ಮಿಡಲ್ ಜಾಯಿಂಟಿಗೆ ಸ್ಟಿಮ್ಯುಲೇಟ್ ಮಾಡಿ ಮೆಣಸು ಅಂತ ಬರುತ್ತಲ್ಲ, ಮೆಣಸನ್ನು ಒಂದು ಕಾಳನ್ನು ಈ ಥರ ಹಿಂಗೆ ಗ್ರಿಪ್ಗೆ ಹಾಕಬೇಕು. ಇದನ್ನು ಕಾಫು ಕಮ್ಮಿ ಆಗೋವರೆಗೂ ಮಾಡ್ತಾ ಇರಬೇಕು. ಕಾಫ್ ಕಮ್ಮಿ ಆಗ್ತಾ ಬರುತ್ತೆ. ನೀವು ಹಾಕಿ ಒಂದು 10 ಮಿನಿಟ್ಸಿಗೆ ಕಾಫ್ ಕಮ್ಮಿ ಆಗ್ತಾ ಬರುತ್ತೆ. 100% ರಿಸಲ್ಟ್ ಇದೆ, ಮಾಡಿ ನೋಡಿ. ಥ್ಯಾಂಕ್ ಯು ಫ್ರೆಂಡ್ಸ್.